ವೆಲ್ಕಮ್ ಟು MS ಎಜುಕೇಷನಲ್ ಹಬ್ ಸ್ಟೂಡೆಂಟ್ಸ್. ನಾವು ಇವತ್ತು ಥರ್ಡ್ ಸಮ್ನ ಇಂಗ್ಲೀಷ್ನಲ್ಲಿರುವಂತಹ ಒಂದು ನಾಟಕದ ಒಂದು ಕ್ವೆಶನ್ ಆ್ಯಂಡ್ ಆನ್ಸರ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಒಂದು ಚಾಪ್ಟರಿಂದ ನಾನು ಈಗಾಗಲೇ ತಿಳಿಸಿರೋ ಹಾಗೆ 30 ಮಾರ್ಕ್ಸ್ ಬರುತ್ತೆ. 30 ಮಾರ್ಕ್ಸ್ ಒಂದೇ ಒಂದು ನಾಟಕದಿಂದ ಬರುತ್ತೆ. ಅದರಲ್ಲಿ ಮೊದಲ ಒಂದು ಮೈನಲ್ಲಿ 7 ಕ್ವೆಶನ್ ಕೊಡ್ತಾನೆ, 5 ಕ್ವೆಶನ್ ಬರೀಬೇಕಾಗುತ್ತೆ, ಅದು 2 ಮಾರ್ಕ್ಸ್ದು. ನಂತರ 3 ಕ್ವೆಶನ್ ಬರುತ್ತೆ, ಅದರಲ್ಲಿ 2 ಕ್ವೆಶನ್ ಬರೀಬೇಕಾಗುತ್ತೆ, ಅದು 5 ಮಾರ್ಕ್ಸು. ನಂತರ 10 ಮಾರ್ಕ್ಸ್ದು 2 ಕೊಟ್ಟಿರ್ತಾನೆ, 2ರಲ್ಲಿ 1 ಬರೆದ್ರೆ 10 ಮಾರ್ಕ್ಸು. ಟೋಟಲ್ಲಾಗಿ 30 ಮಾರ್ಕ್ಸು ಈ ಒಂದು ನಾಟಕದಿಂದ ಕಂಪಲ್ಸರಿಯಾಗಿ ಬಂದೇ ಬರುತ್ತೆ. ಅದರಲ್ಲಿ ಈಗ ನಾವು ಒಂದು ಫಸ್ಟ್ ಮೊದಲಿಗೆ 2 ಮಾರ್ಕ್ಸ್ ನೋಡೋಣ, ನಂತರ 5 ಮಾರ್ಕ್ಸ್, ನಂತರ 10 ಮಾರ್ಕ್ಸನ್ನು ನೋಡೋಣ. ಮೊದಲಿಗೆ ಇಲ್ಲಿ 2 ಮಾರ್ಕ್ಸ್ಗೆ ಬಂದು ಅವರು ಒಂದು 14 ರೀತಿಯಾದ ಕ್ವಶನ್ಗಳನ್ನು ಕೇಳ್ಬೋದು. ಔಟ್ ಆಫ್ ದಿಸ್ 14 ಕ್ವಶನ್ಸ್ ಯು ವಿಲ್ ಗೋಯಿಂಗ್ ಟು ಗೆಟ್ 7 ಕ್ವಶನ್ಸ್ ಫಾರ್ ಶೂರ್. ಅಂದರೆ 14 ಕ್ವಶನಲ್ಲಿ 7 ಕ್ವಶನ್ ಕಂಪಲ್ಸರಿಯಾಗಿ ಬಂದೇ ಬರುತ್ತೆ. ಆ 7ರಲ್ಲಿ ನೀವು 5 ಕ್ವಶನನ್ನು ಬರೀಬೇಕಾಗತ್ತೆ. ಈಗ ನಾವು 1 by 1 2 ಮಾರ್ಕ್ಸು, ಅದಾದಮೇಲೆ 5 ಮಾರ್ಕ್ಸು, ಆದಮೇಲೆ 10 ಮಾರ್ಕ್ಸನ್ನು ನೋಡೋಣ. ಮೊದಲನೇದಾಗಿ 2 ಮಾರ್ಕ್ಸ್ ಫಸ್ಟ್ ಕ್ವಶನ್ ಏನಿದೆ ಅಂದರೆ, ವಾಟ್ ವಾಸ್ ದ ಆ್ಯಕ್ಟರ್ ಮ್ಯಾನೇಜರ್ ಪ್ಲೀ ಟು ದ ಚೀಫ್ ಪ್ರೀಸ್ಟ್ ಇನ್ ದ ಪ್ಲೇ? ಅಂದರೆ ಒಬ್ಬ ನಾಟಕ ನಿರ್ವಾಹಕ ಅಥವಾ ಮ್ಯಾನೇಜರ್ ಅವನು ಪ್ರಧಾನ ಅರ್ಚಕನ ಬಳಿ ಏನನ್ನು ಹೋಗಿ ಕೇಳ್ಕೊಂಡ. ಪ್ರಧಾನ ಅರ್ಚಕ ಯಾರಾಗಿದ್ದ? ಪರವಸು ಆಗಿದ್ದಲ್ವಾ. ಸೊ ಅವನ ಹತ್ರ ಏನನ್ನು ಕೇಳ್ಕೊಂಡ ಅನ್ನೋದು 2 ಮಾರ್ಕ್ಸ್ ಕ್ವಶನ್. ದ ಕಿಂಗ್ ಪ್ರಪೋಸ್ ಟು ಪ್ರೊಪಿಟೈಟ್ ದ ಗಾಡ್ಸ್ ಥ್ರೂ ದ ಫೈರ್ ಸ್ಯಾಕ್ರಿಫೈಸ್ ಸೊ ದಟ್ God would be pleased and send rain to the parched land. In this fire sacrifice, Paravasu, the son of a learned Brahmin, Raibya, was appointed as the chief priest. Meanwhile, an actor manager of a drama troupe comes asking for permission to enact a play. He says it would further satisfy Lord Indra and bring rain to the land which has been suffering drought for about 10 years. ಅಂದರೆ ಅವನೇನು ಹೇಳ್ತಾನಂದರೆ, 10 ವರ್ಷದಿಂದ ಇರುವಂತಹ ಬರಗಾಲ ತಣಿಸೋದಕ್ಕೆ ನಾವು ಯಜ್ಞಯಾಗಗಳನ್ನು ಮಾಡ್ತಾ ಇದ್ದೀವಲ್ವ, ಅದೇ ರೀತಿ ನಾವು ಒಂದು ನಾಟಕವನ್ನು ಮಾಡಿದರೆ ಇನ್ನೂ ಇಂದ್ರನಿಗೆ ಖುಷಿಯಾಗಿ ಆದಷ್ಟು ಬೇಗ ಮಳೆಯನ್ನು ಕೊಡಬಹುದು. ಆದ್ದರಿಂದ ನಾವು ಒಂದು ನಾಟಕ ಆಡೋದಕ್ಕೆ ತಾವು ಪರ್ಮಿಷನ್ ಕೊಡ್ತೀರಾ ಅಂತ ಕೇಳೋದಕ್ಕೆ ಬಂದಿದ್ದ. ಯಾರ ಹತ್ರ? ಪರವಸು. ಪರವಸು ಯಾರು ಅಂದರೆ ಪ್ರಧಾನ ಅರ್ಚಕ, ಚೀಫ್ ಪ್ರಿಸ್ಟ್. ಓಕೆನಾ? ಇದು ಫಸ್ಟ್ ಕ್ವಶನ್. ದೆನ್ ಸೆಕೆಂಡ್ ಕ್ವಶನ್, ವೈ ವಾಸ್ ಅರವಸು ಅಪ್ರಹೆನ್ಸಿವ್ ಆಫ್ ಹಿಸ್ ಇಂಪೆಂಡಿಂಗ್ ಮೀಟಿಂಗ್ ವಿತ್ ನಿಟಿಲೈಸ್ ಟ್ರೈಬ್ಸ್ ಮ್ಯಾನ್? ಈ ಅರವಸು ಅನ್ನೋನು ಈ ಬುಡಕಟ್ಟು ಜನಾಂಗದ ಮುಖ್ಯಸ್ಥನನ್ನು ಏನಕ್ಕೋಸ್ಕರ ಮೀಟ್ ಆಗಬೇಕಾಗಿತ್ತು ಅನ್ನೋದು 2ನೇ ಕ್ವಶನ್ ಆಗಿದೆ. The tradition of the tribes had custom that if Aravasu was to marry, they had to tell it aloud in the crowd gathering that were going to marry such and such. It was a subject that Aravasu never had seen in his caste. ಅಂದರೆ ಈ ಯಾರಾದರೂ ಮದುವೆ ಆಗಬೇಕು ಅಂದಿದ್ರೆ ಬುಡಕಟ್ಟು ಜನಾಂಗದ ಮಹಿಳೆಯನ್ನು ಅಲ್ಲಿ ಹೋಗಿ ಎಲ್ಲರ ನಡುವೆ, ಜನರ ನಡುವೆ, ಮುಖ್ಯಸ್ಥನ ನಡುವೆ ಹೋಗಿ ಆ ಗುಂಪಿನಲ್ಲಿ ಹೇಳಬೇಕಾಗಿತ್ತು. ಏನಂತ? ಜೋರಾಗಿ ಹೇಳಬೇಕಾಗಿತ್ತು, ನಾನು ಇಂತಹ ಹೆಂಗಸನ್ನು ಪ್ರೀತಿಸ್ತಾ ಇದ್ದೇನೆ ಅಥವಾ ಇಷ್ಟಪಡ್ತಾ ಇದ್ದೇನೆ, ಇವಳನ್ನು ಮದುವೆ ಆಗ್ತೇನೆ ಅಂತ ಹೇಳಬೇಕಾಗಿತ್ತು. ಇಂತಹ ಆಚರಣೆಗಳು ಎಲ್ಲಿ ಅವನು ನೋಡಿರಲಿಲ್ಲ ಅಂದರೆ ಆ ಅರವಸು ಅವರ ಸಮುದಾಯದಲ್ಲಿ ಅವನು ನೋಡಿರೋದಿಲ್ಲ. ಇದು ಅವನಿಗೆ ಹೊಸದಾಗಿತ್ತು. ಇನ್ನು ಥರ್ಡ್ ಕ್ವಶನ್, ವೈ ಡಿಡ್ ಯವಕ್ರಿ ಸ್ಪೆಂಡ್ 10 years ಇನ್ ದ ಫಾರೆಸ್ಟ್? ಯವಕ್ರಿ 10 ವರ್ಷ ಕಾಡಲ್ಲಿರೋದಕ್ಕೆ ಕಾರಣ ಏನು? Yavakri was sent by his father, for he never received the desired respect or recognition that he wanted to gain. So did Yavakri had gone into an expedition into the forest. He went to do prayers so that he could obtain knowledge of the Vedas directly from the gods. ಅಂದರೆ ಅವನು ಏನಕ್ಕೋಸ್ಕರ ಹೋಗಿದ್ದಂದರೆ, ಅವನನ್ನು ಅವರ ತಂದೆ ಕಳಿಸ್ಕೊಟ್ಟಿರ್ತಾನೆ. ಅವರ ತಂದೆಗೆ ಸಿಗಬೇಕಾಗಿದ್ದಂತಹ ಘನತೆ ಇರ್ಬೋದು, ಗೌರವ ಆಗಿರ್ಬೋದು,
ಒಂದು ಹುದ್ದೆ ಆಗಿರ್ಬೋದು ಸಿಕ್ಕಿರೋದಿಲ್ಲ, ಅಂತಹ ಸ್ಥಿತಿ ನನ್ನ ಮಗನಿಗೆ ಬರಬಾರದು ಅಂತ ಅವನನ್ನು ಘೋರ ತಪಸ್ಸು ಮಾಡೋದಕ್ಕೋಸ್ಕರ ಅವನನ್ನು ಕಳಿಸ್ಕೊಟ್ಟಿರ್ತಾನೆ. ಆ ಘೋರ ತಪಸ್ಸಿನ ಮುಖಾಂತರ ಅವನು ವೇದಗಳನ್ನು, ಉಪನಿಷತ್ಗಳನ್ನು ಅಥವಾ ಏನು ಆ ಒಂದು ಇನ್ಫಾರ್ಮೇಷನ್ ನಾಲೆಡ್ಜ್ ಇದೆ ಅದು ದೇವರಿಂದ ಡೈರೆಕ್ಟಾಗಿ ಪಡೆಯೋದಕ್ಕೋಸ್ಕರ ಅವನು ಘೋರ ತಪಸ್ಸು ಮಾಡಬೇಕು ಅಂತ ಅವ್ರ ತಂದೆ ಕಳಿಸ್ಕೊಟ್ಟಿರ್ತಾನೆ. ಆದ್ದರಿಂದ ಅವನು 10 ವರ್ಷ ಕಾಡಲ್ಲಿ ಇರ್ತಾನೆ. ವಾಟ್ ವರ್ ದ 2 questions ದಟ್ ನಿಟಿಲೈ ವಾಂಟೆಡ್ ಟು ಆಸ್ಕ್ ಯವಕ್ರಿ? ಯವಕ್ರಿಯನ್ನು ಕೇಳಬೇಕು ಅಂದ್ಕೊಂಡಿದ್ದಂತಹ 2 ಕ್ವಶನ್ಗಳು ಯಾವುದು? ಯಾರು? ನಿಟಿಲೈ. ಕೆನ್ ಹಿ ಮೇಕ್ ಇಟ್ ರೈನ್? ಆ್ಯಂಡ್ ದೆನ್ ಕೆನ್ ಹಿ ಟೆಲ್ ವೆನ್ ಹಿ ಈಸ್ ಗೋಯಿಂಗ್ ಟು ಡೈ? ಈ 2 ಕ್ವಶನ್. ಒಂದು, ಅವನು ಮಳೆಯನ್ನು ತರಿಸೋದಕ್ಕಾಗತ್ತಾ? ಎರಡನೇದು, ಅವನು ಹೇಳೋಕ್ಕಾಗುತ್ತಾ ಅವನು ಯಾವಾಗ ಸಾಯ್ತಾನೆ ಅಂತ? ಈ 2 ಕ್ವಶನನ್ನು ನಿಟಿಲೈ ಯವಕ್ರಿಯನ್ನು ಕೇಳಬೇಕು ಅಂತ ಅಂದ್ಕೊಂಡಿದ್ಲು. ದೆನ್ ಹೂ ಈಸ್ ವಿಶಾಖ? ವಿಶಾಖ ಯಾರು? ವಿಶಾಖ ಅನ್ನುವವಳು ರೈಬ್ಯನ ಸೊಸೆ, ಅದೇ ರೀತಿ ಪರವಸುವಿನ ಹೆಂಡತಿ. ಅಂದರೆ ಶಿ ಈಸ್ ರೈಬ್ಯಸ್ ಡಾಟರ್ ಇನ್ ಲಾ ಆರ್ ಪರವಸುಸ್ ವೈಫ್. ಹೌ ಈಸ್ ವಿಶಾಖ ರಿಲೇಟೆಡ್ ಟು ಯವಕ್ರಿ? ವಿಶಾಖ ಮತ್ತು ಯವಕ್ರಿ ನಡುವಿನ ಸಂಬಂಧ ಎಂಥದ್ದು? ಯವಕ್ರಿ ಆ್ಯಂಡ್ ವಿಶಾಖ ಆರ್ ನಾಟ್ ಸ್ಟ್ರೇಂಜರ್ಸ್ ಬಟ್ ಲವರ್ಸ್. ದೇರ್ ರಿಲೇಷನ್ಶಿಪ್ ವಾಸ್ ಬಿಫೋರ್ ಆ್ಯಂಡ್ ಆಫ್ಟರ್ ವಿಶಾಖ ಆ್ಯಂಡ್ ಪರವಸು ಗಾಟ್ ಮ್ಯಾರಿಡ್. He still remembers the day he saw her 10 years ago. 10 years later, when he saw her, his love for him surfaced. ಅವರು ಲವರ್ಸ್ ಆಗಿದ್ದರು. ವಿಶಾಖ ಪರವಶನ ಮದುವೆ ಆಗೋಕ್ಕಿಂತ ಮುಂಚೆನೇ ಅವರಿಬ್ಬರು ಪರಿಚಿತರಾಗಿದ್ದರು, ಲವರ್ಸ್ ಆಗಿದ್ದರು, ಪ್ರೇಮಿಗಳಾಗಿದ್ದರು. ಅವನ ಮದುವೆ ನಂತರ ಅವನು 10 ವರ್ಷಗಳ ಒಂದು ತಪಸ್ಸು ಮಾಡಿದ ನಂತರ ಕೂಡ ಅವನ ಬಂದ ಮೇಲೆ ಅವಳಿಗೆ ಅವನ ಮೇಲೆ ಅದೇ ಪ್ರೇಮಾಂಕುರ ಆಗಿತ್ತು ಅನ್ನೋದು ಈ ಒಂದು ಕ್ವಶನ್ಗೆ ಆನ್ಸರ್. ನೆಕ್ಸ್ಟ್, ಹೂ ಈಸ್ ದ ಬ್ಲೈಂಡ್ ಕ್ಯಾರೆಕ್ಟರ್ ಇನ್ ದ ಪ್ಲೇ? ಈ ಒಂದು ನಾಟಕದಲ್ಲಿರುವಂತಹ ಕುರುಡನ ಒಂದು ಪಾತ್ರ ಯಾವುದು ಅಂದರೆ ಅವನ ಹೆಸರೇ ಅಂಧಕ. ಅಂಧಕ ಅವನು ಏನು ಮಾಡ್ತಾ ಇದ್ದ? ಭಾರದ್ವಾಜ ಆಶ್ರಮವನ್ನು ನೋಡ್ಕೊಳ್ತಾ ಇದ್ದ. ಓಕೆ, ಹಿ ವಾಸ್ ಲುಕಿಂಗ್ ಆಫ್ಟರ್ ದ hermitage of Bharadwaj. Then what is the major theme of the play? ಈ ಒಂದು ನಾಟಕದ ಒಂದು ಕಥಾವಸ್ತು ಏನು? The themes or theme in the fire and the rain are as old as time, sacrificing for the one you love, the search for God, the greed for power and family betrayals. ಅಂದರೆ ಈ ಒಂದು ನಾಟಕದಲ್ಲಿ ಏನು ಬರುತ್ತೆ ಅಂದರೆ ಒಂದು ತ್ಯಾಗ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ದೇವರನ್ನು ಒಲಿಸ್ಕೊಳ್ಳೋದಾಗಿರ್ಬೋದು, ನಂತರ ಒಂದು ಅಧಿಕಾರದ ದಾಹ ಆಗಿರ್ಬೋದು, ಅದೇ ರೀತಿ ಕೌಟುಂಬಿಕ ಕಲಹಗಳು, ಮೋಸಗಳು, ವಂಚನೆಗಳು, ಇವೆಲ್ಲ ಈ ನಾಟಕದ ಪ್ರಮುಖ ಕಥಾವಸ್ತುಗಳಾಗಿದೆ. ಇನ್ನು 9ನೇ ಕ್ವಶನ್, ವಾಟ್ ಡಸ್ ನಿಟಿಲೈ ಸಿಂಬಲೈಸ್ ಇನ್ ದ ಪೋಯಮ್? ಅವಳ ಪಾತ್ರ ಏನು? ಅದು ಏನನ್ನು ಅವಳನ್ನು ಸೂಚಿಸುತ್ತೆ ಈ ಒಂದು ನಾಟಕದಲ್ಲಿ? ನಟಿಲೈ ಆಸ್ ಅ ಲ್ಯಾಂಪ್ ಇನ್ ಟು ಹರಕೇನ್ ಸಿಂಬಲೈಸ್ ದ ರೈನ್ಸ್ ಆಫ್ ಹ್ಯೂಮನ್ ಲವ್. ಅವಳು ತಾಳ್ಮೆಗೆ, ಅದೇ ರೀತಿ ಪ್ರೀತಿಗೆ ಮತ್ತೊಂದು ಪಾತ್ರವಾಗಿ ಈ ಒಂದು ನಾಟಕದಲ್ಲಿ ಕಾಣಿಸಿಕ್ತಾಳೆ. 10ನೇ ಕ್ವಶನ್, ಹೂ ಸ್ಯಾಕ್ರಿಫೈಸಸ್ ದೇರ್ ಲೈಫ್ ಅಟ್ ದ ಎಂಡ್ ಆಫ್ ದ ಪ್ಲೇ? ಈ ನಾಟಕದ ಕೊನೆ ಭಾಗದಲ್ಲಿ ಯಾರು ತಮ್ಮ ತಮ್ಮ ಪ್ರಾಣಗಳನ್ನು ಬಿಟ್ಕೊಡ್ತಾರೆ, ಸತ್ತೋಗ್ತಾರೆ ಅಂತ ಹೇಳ್ತಾ ಇದ್ದಾನೆ. ಯವಕ್ರಿ, ರೈಬ್ಯ, ಪರವಸು, ನಿಟಿಲೈ, ಈ 4 ಜನ ನಾಟಕದ ಕೊನೆಯ ಭಾಗದೊಳಗೆ ಸತ್ತೋಗ್ತಾರೆ. ಇನ್ನು ಹೌ ಡಿಡ್ ರೈಬ್ಯ ಇಂಟೆಂಡ್ ಟು ಪನಿಷ್ ಯವಕ್ರಿ? ಯವಕ್ರಿಯನ್ನು ಯಾವ ರೀತಿ ಅವನು ಪನಿಷ್ ಮಾಡಬೇಕು ಅಂದ್ಕೊಂಡಿದ್ದ? ರೈಬ್ಯ ಥ್ರೂ ಹಿಸ್ ಮೆಡಿಟೇಷನ್ ಇನ್ವೋಕ್ಸ್ ಅ ಕೃತ್ಯ ಆ್ಯಂಡ್ ಸೆಂಡ್ಸ್ a Brahma Rakshasa, or we can call it as demon, to kill Yavakri. ಯವಕ್ರಿಯನ್ನು ಸಾಯಿಸೋದಕ್ಕೋಸ್ಕರ ಅವನಲ್ಲಿರುವ ಜ್ಞಾನವನ್ನು ಉಪಯೋಗಿಸ್ಕೊಂಡು, ಅವನ ಮಂತ್ರಶಕ್ತಿಯನ್ನು ಬಳಸಿಕೊಂಡು ಅವನು ಒಬ್ಬ ಬ್ರಹ್ಮರಾಕ್ಷಸನನ್ನು ಕರೆದು ಆ ಬ್ರಹ್ಮರಾಕ್ಷಸನನ್ನು ಯವಕ್ರಿಯನ್ನು ಕೊಲ್ಲುವಂತ ಆಜ್ಞೆ ಮಾಡ್ತಾನೆ. ದೆನ್ 12ನೇ ಕ್ವಶನ್, ಯವಕ್ರಿ ಹೇಟೆಡ್ ರೈಬ್ಯಾಸ್ ಫ್ಯಾಮಿಲಿ ವೈ?
ಯವಕ್ರಿ ಅನ್ನೋನು ರೈಬ್ಯನ ಕುಟುಂಬನ ಏನು ಮಾಡ್ತಾ ಇದ್ದ, ಹೇಟ್ ಮಾಡ್ತಾ ಇದ್ದ. ಯಾಕೆ? ಯವಕ್ರಿ, a sage who had attained universal knowledge from Indra, has a burning desire to revenge on his uncle Raibya's family. Yavakri's father Bharadwaja and Raibya were brothers. They were equally learned, but Raibya was getting more recognition among the two. This was the cause for the anger getting hoarded inside ಯವಕ್ರಿ. ಅವನೇನಕ್ಕೋಸ್ಕರ ಅವನು ಇದು ಮಾಡಿಕೊಂಡು ಹೇಟ್ ಮಾಡ್ತಾ ಇದ್ದ ಅಂದರೆ, ಒಂದು ರೈಬ್ಯ ಇರ್ಬೋದು ಅಥವಾ ಅವನ ಸಹೋದರ ಆಗಿದ್ದಂತಹ ಭಾರದ್ವಾಜ ಆಗಿರ್ಬೋದು, ಅವರಿಬ್ಬರು ಒಂದೇ ಒಂದು ಜ್ಞಾನವನ್ನು ಪಡೆದವರಾಗಿದ್ದರು ಸಹ, ಒಂದೇ ರೀತಿ ಓದ್ಕೊಂಡಿದ್ದವರು ಆಗಿದ್ದರೂ ಸಹ ಇಲ್ಲಿ ರೈಬ್ಯನಿಗೆ ಅತಿ ಹೆಚ್ಚು ಮನ್ನಣೆ ಸಿಗ್ತಾಯಿತ್ತು, ರೆಕಗ್ನೈಸ್ ಆಗ್ತಾಯಿತ್ತು. ಆದ್ದರಿಂದ ತನ್ನ ತಂದೆಗೆ ಬರಬೇಕಾಗಿದ್ದಂತಹ ಯಾವುದೇ ಒಂದು ರೆಕಗ್ನೈಸೇಷನ್ ಬಂದಿರಲಿಲ್ಲ. ಆದ್ದರಿಂದ ಯವಕ್ರಿಗೆ ರೈಬ್ಯನ ಕುಟುಂಬದ ಮೇಲೆ ಕೋಪ ಆಯಿತು. ಅದೇ ರೀತಿ ಅವನು ಪ್ರೀತಿಸಿದ್ದಂತಹ ವಿಶಾಖಳನ್ನು ಯಾರು ಮದುವೆ ಆಗಿದ್ದ? ಪರವಸು ಮದುವೆ ಆಗಿದ್ದ. ಅದು ಕೂಡ ಒಂದು ರೀಸನ್ ಆಗುತ್ತೆ. ಇನ್ನು 13ನೇ ಕ್ವಶನ್, ಹೌ ಡಿಡ್ ಯವಕ್ರಿ ಡೈ ಇನ್ ದ ಪ್ಲೇ? ಯವಕ್ರಿ ಅನ್ನೋನು ಹೇಗೆ ಸಾಯ್ತಾನೆ ಈ ನಾಟಕದಲ್ಲಿ ಅನ್ನೋದು. ಆನ್ ಹಿಯರಿಂಗ್ ದಟ್ ಯವಕ್ರಿ ಹ್ಯಾಡ್ ಯೂಸ್ಡ್ ಅವರ್ ಟ್ರೂ ಲವ್ ಆಸ್ ಅನ್ ಇನ್ಸ್ಟ್ರೂಮೆಂಟ್ ಟು ಹಿಸ್ ರಿವೆಂಜ್, Vishaka pours out the consecrated water and the Rakshasa is almost near. Yavakri now runs towards the hermitage, but the blind Andhaka does not recognize his footsteps. While he catches him at the gate, the Rakshasa kills Yavakri. ಯವಕ್ರಿ ತನ್ನ ಪ್ರೀತಿಯನ್ನು ರಿವೆಂಜ್ ತಗೊಳ್ಳೋದಕ್ಕೋಸ್ಕರ ಉಪಯೋಗಿಸ್ತಾ ಇರೋದು ಅಂತ ಗೊತ್ತಾದಾಗ ವಿಶಾಖ ಏನು ಮಾಡಿದ್ಲು ಅಂದರೆ, ತನ್ನಲ್ಲಿದ್ದಂತಹ ಪವಿತ್ರವಾದ ನೀರನ್ನು ಚೆಲ್ಬಿಡ್ತಾಳೆ. ಚೆಲ್ಬಿಟ್ಟ ಮೇಲೆ ಬ್ರಹ್ಮರಾಕ್ಷಸ ಹತ್ರ ಬಂದಿದ್ದನ್ನು ನೋಡಿ ಆಗ ಯವಕ್ರಿ ಓಡೋದಕ್ಕೆ ಶುರು ಮಾಡ್ತಾನೆ ಆಶ್ರಮದ ಕಡೆ. ಆದರೆ ಆಶ್ರಮವನ್ನು ನೋಡ್ಕೊಳ್ತಾ ಇದ್ದಂತಹ ಅಂಧಕ ಅನ್ನೋನು ಈ ಒಂದು ಯವಕ್ರಿನ ಒಂದು ಪಾದ ಸಪ್ಪಳವನ್ನು ರೆಕಗ್ನೈಸ್ ಮಾಡೋದ್ರಲ್ಲಿ ಎಡವುತ್ತಾನೆ. ಸೊ ಇಂಥವನೇ ಬರ್ತಾ ಇದ್ದಾನೆ ಅನ್ನೋದನ್ನು ಗೆಸ್ ಮಾಡೋದಕ್ಕೆ ಅವನ ಕೈಯಲ್ಲಾಗಲಿಲ್ಲ. ಅವನನ್ನು ಗೇಟ್ ಹತ್ರನೇ ಅಡ್ಡ ಹಾಕ್ತಾನೆ ಅಂಧಕ. ಅಷ್ಟರಲ್ಲಿ ಬ್ರಹ್ಮರಾಕ್ಷಸ ಬಂದು ಯವಕ್ರಿಯನ್ನು ಕೊಂದುಬಿಡ್ತಾನೆ. ನೆಕ್ಸ್ಟ್ 14th ಕ್ವಶನ್, ದಿಸ್ ಇಸ್ ದ ಲಾಸ್ಟ್ ಕ್ವಶನ್ ಇನ್ ಯುವರ್ 2 marks ಪೋರ್ಷನ್. ಈ 14 ಕ್ವಶನಲ್ಲಿ 7 ಕ್ವಶನ್ 100ಗೆ 200% ನಿಮ್ಮ ಎಕ್ಸಾಮ್ಗೆ ಬರುತ್ತೆ. ಆ 7ರಲ್ಲಿ ನೀವು 5 ಬರೀಬೇಕಾಗುತ್ತೆ. 5 ಕ್ವಶನ್ಗೆ 10 ಮಾರ್ಕ್ಸ್ ಆಗುತ್ತೆ. ವಾಟ್ ಡಸ್ ದ ಫೈರ್ ಆ್ಯಂಡ್ ದ ರೈನ್ ಸಿಂಬಲೈಸ್ ಇನ್ ದ ಪ್ಲೇ? ಮಳೆ ಮತ್ತು ಬೆಂಕಿ ಯಾವ ರೀತಿ ಈ ಒಂದು ನಾಟಕಕ್ಕೆ ಸೇರಿದೆ ಅಂತ ಹೇಳ್ತಾ ಇದ್ದಾರೆ. ದ ಫೈರ್ ಸ್ಟ್ಯಾಂಡ್ಸ್ ಫಾರ್ ದ ಬರ್ನಿಂಗ್ ರೇಜ್ ಆ್ಯಂಡ್ ಹೇಟ್ರೇಡ್ ಆಫ್ ಯವಕ್ರಿ ಅಗೇನ್ಸ್ಟ್ ರೈಬ್ಯ. ದ ಫೈರ್ ಆಫ್ ಜೆಲಸಿ ಅಗೇನ್ಸ್ಟ್ Paravasu. The fire symbolizes the cyclic hatred that never ends. It also stands for the fire sacrifice. The rain stands the appeasement of the gods and reward. ಅಂದರೆ ಈ ಬೆಂಕಿ ಅನ್ನೋದು ಒಂದು ಏನಂತಾರೆ, ಇದನ್ನು ಒಂದು ಹೇಟ್ ಮಾಡೋದು ಅಥವಾ ರಿವೆಂಜ್ ತಗೊಳೋದು, ಅದಕ್ಕೆ ಒಂದು ಪ್ರತಿರೂಪವಾಗಿದೆ. ಅದೇ ರೀತಿ ಒಂದು ಜೆಲ್ಲಸ್ಗೆ ಪ್ರತಿರೂಪ ಆಗಿದೆ. ಇನ್ನು ಮಳೆ ಬಂದ್ಬಿಟ್ಟು ದೇವರು ಮತ್ತು ದೇವರಿಂದ ಬರುವಂತಹ ಸಾಕ್ಷಾತ್ಕಾರ ಆಗಿರ್ಬೋದು ಅಥವಾ ವರ ಆಗಿರ್ಬೋದು, ಇಂಥವು ಮಳೆಗೆ ಏನಾಗಿದೆ, ಸಿಂಬಲೈಸ್ ಆಗಿದೆ. ಇದು 2 marks ಕ್ವಶನ್ಸ್, 14 ಕ್ವಶನ್ಸ್. ಔಟ್ ಆಫ್ 14 ಯು ವಿಲ್ ಗೆಟ್ 7 ಕ್ವಶನ್ಸ್. ಸೊ ಈಗ 5 marks ಕ್ವಶನನ್ನು ನೋಡೋಣ. ದ ಫಸ್ಟ್ ಕ್ವಶನ್, ದ ಸ್ಕೆಚ್ ದ ಕ್ಯಾರೆಕ್ಟರ್ ಆಫ್ ನಿಟ್ಟಿಲೈ ಇನ್ ದ ಪ್ಲೇ. ಒಂದು ನಿಟ್ಟಿಲೈನ ಕ್ಯಾರೆಕ್ಟರ್ ಬಗ್ಗೆ ತಿಳಿಸ್ಕೊಡಿ. ಈ ನಾಟಕದಲ್ಲಿ ಯಾವ ರೀತಿ ಅವಳ ಒಂದು ಪಾತ್ರ ಮೂಡಿ ಬಂದಿದೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ನಾನು ಒಂದು ಪ್ಯಾರ ಹೇಳ್ತೀನಿ. ಆ ಪ್ಯಾರಾಗ್ರಾಫಲ್ಲಿ ಏನಿದೆಯೋ ಅದು ನೀವು ಪ್ರತಿಯೊಂದು 5 marks ಆಗಿರಲಿ ಅಥವಾ 10 marksಗೆ ಆಗಿರಲಿ ಕಂಪಲ್ಸರಿಯಾಗಿ ಬಂದಿರಿ. ಆಗ ನಿಮ್ಮ ಆನ್ಸರ್ ಸ್ವಲ್ಪ ದೊಡ್ಡದಾಗಿರುತ್ತೆ, ಅದು ನೀಟಾಗಿ ಕೂಡ ಇರುತ್ತೆ. ಸೊ ಆ ಫಸ್ಟ್ ಪ್ಯಾರಾಗ್ರಾಫ್ ಏನು ಅಂತ ಹೇಳ್ತೀನಿ, ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ದ ಪ್ಲೇ
The Fire and the Rain is based on the myth of Yavakrita, extracted from the chapter 135 to 138 of the Vanaparva of the Mahabharata. It took 37 years of Karnad to accomplish this work. According to the myth, Yavakri, a sage who had attained universal knowledge from Indra, has a burning desire to revenge on his uncle Raibya's family. Yavakri's father Bharadwaja and Raibya were brothers. They were equally learned, but Raibya was getting more recognition among the two. This was the cause for the anger getting hoarded inside Yavakri. How he satiates himself and what are the consequences he faces contribute to be the sources for the play. The genius playwright has added the flavor of rage to it and beautified the plot. Characters are well portrayed. Karnad has created complex and multi-dimensional characters in the Fire and the Rain. ಓಕೆನಾ, ಇದನ್ನು ನೀವು ಪ್ರತಿಯೊಂದು 5 ಮಾರ್ಕ್ಸ್ ಅಥವಾ 10 ಮಾರ್ಕ್ಸಲ್ಲಿ ಬರೆದ್ರೆ ನಿಮಗೆ ಈ ಒಂದು ನಾಟಕದ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಅಂತ ನಿಮ್ಮ ವ್ಯಾಲ್ಯೂಯೇಷನ್ ಮಾಡೋರು ಒಳ್ಳೆಯ ಮಾರ್ಕ್ಸನ್ನು ಕೊಡ್ತಾರೆ. ಅಂದರೆ ನಾಟಕದ ಹಿಂದಿನ ಭಾಗ ಅಂದರೆ ಯಾರು ಬರೆದಿದ್ದು, ಹೇಗೆ ಎಲ್ಲ ಬಂತಿದ್ದು, ಮತ್ತು ಈ ಒಂದು ನಾಟಕದ ಮುಖ್ಯ ಕಥಾವಸ್ತು ಏನು, ಇದೆಲ್ಲ ಬರೆದ ಮೇಲೆ ಆಮೇಲೆ ಸ್ಪೆಸಿಫಿಕ್ ಆಗಿ ಆ ಕ್ವಶನ್ಗೆ ಏನು ಆನ್ಸರ್ ಬೇಕೋ ಅದನ್ನು ನಂತರ ಬರೀರಿ. ಯಾಕಂದರೆ ನೀವು 5 ಮಾರ್ಕ್ಸ್ ಅಂದರೆ 1 ಪೇಜ್ ಬರೀಲೇಬೇಕು, 10 ಮಾರ್ಕ್ಸ್ ಅಂದರೆ ನೀವು 2 ಪೇಜಸ್ ಬರೀಲೇಬೇಕು. ಆದ್ದರಿಂದ ನೀವು 1 ಪೇಜ್ ಬರೀಬೇಕು ಅಂದರೆ ಈ ಒಂದು ಪ್ಯಾರಾಗ್ರಾಫ್ ಬರೆದ್ರೆ ಆಲ್ಮೋಸ್ಟ್ ಒಂದು ಹಾಫ್ ಪೇಜ್ ಕಂಪ್ಲೀಟ್ ಆಗುತ್ತೆ. ಇನ್ನು ಹಾಫ್ ಪೇಜಷ್ಟು ಆ ಕ್ವಶನ್ಗೆ ಸೇರಿರುವಂತಹ ಸ್ಪೆಸಿಫಿಕ್ ಆನ್ಸರ್ನ ಬರೆದ್ರೆ ನಿಮಗೆ 5ಗೆ ಮಿನಿಮಮ್ 4 and 4.5 ಪಡೆಯುವಂತಹ ಎಲ್ಲ ಚಾನ್ಸಸ್ ಇರುತ್ತೆ. ಓಕೆ, ಈಗ ಈ ಕ್ವಶನ್ಗೆ ಆನ್ಸರ್ನ ನೋಡೋಣ. ನಿಟ್ಟಿಲೈ ಈಸ್ ಪೋರ್ಟ್ರೈಡ್ ಆಸ್ ಬೋಲ್ಡ್, courageous, determined and virtuous tribal girl who falls in love with Aravasu. The tribal elders do not approve her marriage with Aravasu because they do not trust the Brahmins and think them to be treacherous and deceitful. She is married to a tribal boy against her wishes. Nittilai loves Aravasu from the innermost depth of her heart and sensing that his life is in danger. She abandons her husband, her family and all for her love's sake. She cares him when he is unwell, but her love is not sensual but spiritual. She will live with Aravasu not as a wife but as a sister. She allows him to marry a girl of his choice. In the end, her husband kills her. ಇದು ಈ ಒಂದು ಕ್ವಶನ್ಗೆ ಬೇಕಾಗಿದ್ದಂಥ ಸ್ಪೆಸಿಫಿಕ್ ಆನ್ಸರ್. ನೆಕ್ಸ್ಟ್ ವಿಡಿಯೋಸಲ್ಲಿ ನಾವು ಇನ್ನೂ 5 ಮಾರ್ಕ್ಸ್ ನಂತರ 10 ಮಾರ್ಕ್ಸನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಅಥವಾ ಅರ್ಥ ಆಗಿದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಅವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಥ್ಯಾಂಕ್ ಯು.